ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಮಾರ್ನಿಂಗ್ ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಬನ್ನಿ, ಇವತ್ತೇ ನಾನೊಂದು ಬ್ಯೂಟಿಗೆ ಸಂಬಂಧಪಟ್ಟ ಪ್ರಾಡಕ್ಟ್ ಬಗ್ಗೆ ನಿಮಗೆ ಮಾಹಿತಿ ಕೊಡೋಕೆ ಬಂದಿನಿ. ಏನಪ್ಪ ಅಂತಂದರೆ, ಬ್ಯೂಟಿ ಸ್ಪಾಂಜ್ ಬಗ್ಗೆ ನಿಮಗೆ ಮಾಹಿತಿ ಕೊಡಲಿಕ್ಕೆ ಬಂದಿದ್ದೀನಿ ನಾನು. ಇವತ್ತು ಯಾವ ಥರ ಯೂಸ್ ಮಾಡೋದು, ಇದನ್ನು ಯೂಸ್ ಮಾಡಿದರೆ ಇದರಿಂದ ಏನು ಬೆನಿಫಿಟ್ ಇದೆ ಅಂತ ನಿಮಗೆ ನಾನು ತಿಳಿಸ್ಕೊಳ್ಳಿಕ್ಕೆ ಬಂದಿದ್ದೀನಿ. ಬನ್ನಿ ನೋಡಿ, ಮೋದಿಕೇರಲ್ಲಿ ಎರಡು ಥರ ಬರುತ್ತೆ. ಒಂದು ಬ್ಲ್ಯಾಕ್ ಅಂದರೆ ಎರಡು ಥರ ಅಂದರೆ ಸ್ಪಾಂಜೆ, ಬಟ್ ಕಲರ್ ಚೇಂಜ್ ಬರುತ್ತೆ, ಬ್ಲ್ಯಾಕ್ ವಿತ್ ಪಿಂಕ್, ಬೇಬಿ ಪಿಂಕ್. ಎರಡು ಚೆನ್ನಾಗಿದೆ ಫ್ರೆಂಡ್ಸ್, ಹೊರಗಡೆ ಸಿಗೋಕಿನ ಕ್ವಾಲಿಟಿ ಚೆನ್ನಾಗಿದೆ ನೋಡಿ. ನಿನ್ನೆ ತೊಗೊಂಡು ಬಂದೀನಿ, ಹೊಸದು ಓಪನ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಸೇಪು ಅಷ್ಟು ಚೆನ್ನಾಗಿದೆ ಇದು ನೋಡಿ. ಎಗ್ ಸೇಪಿದೆ ಸ್ಪಾಂಜು. ನೀವು ಕ್ರೀಮನ್ನು ಇದರಲ್ಲೇ ಅಪ್ಲೈ ಮಾಡಿದರೆ ಫಿನಿಷಿಂಗ್ ಚೆನ್ನಾಗಿ ಕೊಡುತ್ತೆ. ಮತ್ತೇನಪ್ಪ ಅಂದರೆ, ನಾವು ಈ ಥರ ಯಾಕಿದೆಯಪ್ಪ ಅಂತಂದರೆ, ಇದು ಐಸ್ ಕೆಳಗೆ ಮತ್ತು ನೋಸ್ ಕಾರ್ನರಿಗೆ ಮತ್ತು ಲಿಪ್ ಕಾರ್ನರಿಗೆ ಈ ಥರ ನೀವು ಅಪ್ಲೈ ಮಾಡಲಿಕ್ಕೆ ಅಂತ ಈ ಥರ ಸೇಪ್ ಕೊಟ್ಟಿದ್ದಾರೆ. ಹೊರಗಡೆ ಎಲ್ಲ ಇದೆ ಸ್ಪಾಂಜು, ಬಟ್ ಕ್ವಾಲಿಟಿ ಈ ಥರ ಇಲ್ಲ. ನಾನು ಯೂಸ್ ಮಾಡಿದ್ದೀನಿ ಆಲ್ರೆಡಿ, ಯೂಸ್ ಮಾಡಿದ್ದೀನಿ, ಬಟ್ ಈ ಥರ ಕ್ವಾಲಿಟಿ ಇಲ್ಲ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬೌನ್ಸ್ ಆಗ್ತಾ ಇದೆ ಅಂತ ನೋಡ್ತಾ ಇರ್ಬೋದು ನೀವು ನೋಡಿ. ನೋಡಿ ಕಲರು, ಕಲರ್ ನೋಡಿದ್ರೇ ಅಷ್ಟು ಇಷ್ಟ ಆಗುತ್ತೆ ಇದ್ರದ್ದು. ಬ್ಲ್ಯಾಕ್ ವಿತ್ ಪಿಂಕ್ ಬರುತ್ತೆ, ಎರಡು ಬರುತ್ತೆ ಇದು. ಏನಪ್ಪ ಅಂತಂದರೆ, ಕ್ರೀಮನ್ನು ನಾವು ಅಪ್ಲೈ ಕೈಲೇ ಮಾಡಿದರೆ ಫಿನಿಷಿಂಗು ಚೆನ್ನಾಗಿ ಕೊಡೋಲ್ಲ, ಬಟ್ ಇದು ಸ್ಪಾಂಜ್ಲೇ ನೀವು ಬಿ ಬಿ ಕ್ರೀಮು ಸಿ ಸಿ ಕ್ರೀಮನ್ನು ಅಪ್ಲೈ ಮಾಡಿದರೆ ಫಿನಿಷಿಂಗ್ ಚೆನ್ನಾಗಿ ಕೊಡುತ್ತೆ, ಚೆನ್ನಾಗಿ ಲುಕ್ ಕೊಡುತ್ತೆ. ಮತ್ತೇನಪ್ಪ ಅಂತಂದರೆ, ಈ ಕಾರ್ನರಲ್ಲಿ ಲಿಪ್ ಕಾರ್ನರು ಮತ್ತು ಐಸ್ ಕಾರ್ನರಲ್ಲಿ ಏನಪ್ಪ ಅಂತಂದರೆ ಇದು ಆಗೋದಿಲ್ಲ, ಹಾರ್ಡಾಗಿ ಕಾಣಿಸಲ್ಲ, ಮತ್ತು ಫಿನಿಷಿಂಗ್ ಚೆನ್ನಾಗಿ ಕೊಡುತ್ತೆ ನೀವು ಸ್ಪಾಂಜ್ ಯೂಸ್ ಮಾಡೋದ್ರಿಂದ. ಸ್ಪಾಂಜನ್ನು ಯಾವ ಥರ ಯೂಸ್ ಮಾಡಬೇಕಪ್ಪ ಅಂತಂದರೆ, ನೀವು ಈ ಸ್ಪಾಂಜನ್ನು ಡೈರೆಕ್ಟಾಗಿ ಯೂಸ್ ಮಾಡ್ಬೋದು. ಯಾಕಪ್ಪ ಅಂತಂದರೆ, ಕ್ರೀಮು ಚೆನ್ನಾಗಿ ಕೂಡಲ್ಲ, ಇದು ಸ್ಪಾಂಜಿಗೇ ಉಳ್ಕೊಂಬಿಡುತ್ತೆ. ನೀವು ಬಿ ಬಿ ಕ್ರೀಮ್ ಅಥವಾ ಸಿ ಸಿ ಕ್ರೀಮನ್ನು ಡೈರೆಕ್ಟಾಗಿ ಹಿಂಗೆ ಅಪ್ಲೈ ಮಾಡೋಕ್ಕಾದ್ರೆ, ಸ್ಪಾಂಜನ್ನು ಏನು ಮಾಡಬೇಕಪ್ಪ ಅಂದರೆ, ಫಸ್ಟು ವೆಟ್ ಮಾಡಬೇಕು, ನೀರಲ್ಲಿ ಅದ್ದಬೇಕು, ನೀರಲ್ಲಿ ಅದ್ದುಬಿಟ್ಟು ಆಮೇಲೆ ಯೂಸ್ ಮಾಡಬೇಕು. ಆವಾಗೇ ನಿಮಗೆ ಕ್ರೀಮ್ ಅನ್ನೋದು ನಿಮ್ಮ ಸ್ಕಿನ್ನಿಗೆ ಚೆನ್ನಾಗಿ ಅಪ್ಲೈ ಆಗುತ್ತೆ ಹೌದಾ. ನಾನಿಲ್ಲಿ ನಿಮಗೆ ತೋರಿಸ್ತೀನಿ, ಇಲ್ಲಿ ನೋಡಿ, ನನಗೆ ಒಂದು ಸ್ವಲ್ಪ ಡಾರ್ಕ್ ಕಾಣಿಸ್ತಾ ಇದೆ, ಇಲ್ಲಿ ಕಲಿ ಥರ ಕಾಣಿಸ್ತಾ ಇದೆ, ನೋಡ್ಬೋದು ಇಲ್ಲಿ ನೋಡ್ಬೋದು. ಇದು ತೋರಿಸ್ತೀನಿ ನಾನು ನಿಮಗೆ. ಇದನ್ನು ಸ್ಪಾಂಜನ್ನು ನೀರಲ್ಲಿ ಅದ್ದಬೇಕು, ನೋಡಿ ಈ ಥರ ನೀರಲ್ಲಿ ಅದ್ದುಬಿಟ್ಟು. ಕ್ರೀಮನ್ನು ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ, ನಮ್ಮ ಬಿ ಬಿ ಕ್ರೀಮು ಸ್ವಲ್ಪನೇ ಹಾಕ್ಕೊಂಡ್ರೆ ಸಾಲಕ್ಕು, ನಿಮಗೆ ಅಷ್ಟು ಫಿನಿಷಿಂಗ್ ಕೊಡುತ್ತೆ ನೋಡಿರಿ. ಇದ್ರದ್ದು ಆಲ್ರೆಡಿ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ. ಇದನ್ನು ಫಸ್ಟು ಕ್ರೀಮನ್ನು ಏನು ಮಾಡಬೇಕಪ್ಪ ಅಂದರೆ, ಡಾಟ್ ಡಾಟ್ ಇಟ್ಕೋಬೇಕು. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ನಿಮ್ಮ ಸ್ಕಿನ್ ಟೂನ್ಗೆ ಯಾವ ಸೇಡ್ ಓಕೆ ಆಗುತ್ತೆ ಅನ್ನೋದನ್ನು ನೋಡಿಕೊಂಡು ತಗೊಳ್ಳಿ ನೋಡಿ. ನಾನು ಈಗ ಅಪ್ಲೈ ಮಾಡಿದ್ದೀನಿ ನೋಡಿ, ಕಲರು ಡಲ್ ಆಯ್ತು. ನೀವು ಬಿ ಬಿ ಕ್ರೀಮನ್ನು ಅಪ್ಲೈ ಮಾಡಬೇಕಂದ್ರೆ ಟ್ಯಾಪ್ ಟ್ಯಾಪ್ ಪೋರ್ಷನಲ್ಲಿ ಅಪ್ಲೈ ಮಾಡಬೇಕು, ಅಂದಾಗೆ ಅದು ಚೆನ್ನಾಗಿ ಫಿನಿಷಿಂಗ್ ಕೊಡುತ್ತೆ ನಿಮಗೆ ನೋಡಿ. ಇದು ಈ ಥರ ಟಿಪ್ ಯಾಕಿದೆ ಅಂದರೆ, ಈ ಥರ ಅಪ್ಲೈ ಮಾಡಲಿಕ್ಕೆ ನೋಡಿ, ಈ ಥರ ನೋಸ್ ಕಾರ್ನರಲ್ಲಿ, ಐ ಕಾರ್ನರಲ್ಲಿ
ಈ ಥರ ಕ್ರೀಮನ್ನು ಅಪ್ಲೈ ಮಾಡಲಿಕ್ಕೆ. ಅಷ್ಟು ಚೆನ್ನಾಗಿ ಹಿಡ್ಕೊಳ್ಳೋಕ್ಕೆ ಅಷ್ಟು ಖುಷಿಯಾಗುತ್ತೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಇದಾಗುತ್ತೆ ನಮಗೆ ನೋಡಿ. ಈ ಥರ ಈ ಥರ ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟು ಚೆನ್ನಾಗಿದೆ ನೋಡ್ತಾ ಇರ್ಬೋದು. ಫೇಸ್ಗೆಲ್ಲ ಅಪ್ಲೈ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ಡಾಟ್ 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 ಇಡಬೇಕು, ಆಮೇಲೆ ಸ್ಪಾಂಜಿಂದ ಸ್ಪೀಜ್ ಮಾಡಬೇಕು. ಟ್ಯಾಪ್ ಟ್ಯಾಪ್ ಪೋರ್ಷನಲ್ಲಿ ನೀವು ಬಿ ಬಿ ಕ್ರೀಮನ್ನು ಅಪ್ಲೈ ಮಾಡಬೇಕು, ಚೆನ್ನಾಗಿ ಕೂಡುತ್ತೆ. ನಿಮ್ಮದು ಮುಖದ ಮೇಲೆ ಏನೋ ಕಲಿ ಇದ್ರೂ ಡಲ್ ಆಗುತ್ತೆ, ಫಸ್ಟ್ ಇದ್ದಷ್ಟು ಡಾರ್ಕ್ ಕಾಣಿಸಲ್ಲ. ನೋಡ್ತಾ ಇರ್ಬೋದು ಯಾವ ಥರ ಫಿನಿಷಿಂಗ್ ಕೊಡುತ್ತೆ ಅನ್ನೋದನ್ನು. ನೋಡಿ ನೋಡಿ ಕಲರ್ ಚೇಂಜ್ ಆಯ್ತಲ್ವಾ, ಕಾಣಿಸ್ತಾ ಇರ್ಬೋದು ನಿಮಗೆ ಚೇಂಜ್ ಆಗಿದ್ದು. ಇಲ್ಲಿ ನೋಡಿ ನನಗೆ ಡಾರ್ಕ್ ಕಲಿಯಿತ್ತು, ಬಟ್ ಎಷ್ಟು ಡಲ್ ಆಗಿದೆ ಅಂತ ಕಾಣಿಸ್ತಾ ಇರ್ಬೋದು ನಿಮಗೆ. ನೋಡಿ ನೋಡಿ ಫ್ರೆಂಡ್ಸ್, ಈ ಥರ ನೋಸ್ ಕಾರ್ನರಲ್ಲಿ ಈ ಥರ ಟಿಪ್ಪನ್ನು ಕೊಟ್ಟಿರೋದು. ಅಷ್ಟು ಈಸಿಯಾಗಿದೆ, ಅಷ್ಟು ಚೆನ್ನಾಗಿದೆ, ಕೈಯಲ್ಲಿ ಹಿಡ್ಕೊಳ್ಳಿಕ್ಕೆ ಆಯಿತು. ನೋಡಿ ರೈಟ್ ಸೈಡ್ ಆಯಿತು, ಲೆಫ್ಟ್ ಸೈಡ್ ಆಯಿತು, ನಾವು ಈ ಥರ ಫಿನಿಷಿಂಗ್ ಕೊಡ್ಬೋದು ಐಸ್ ಹತ್ರ. ನೋಡಿ ಚೆನ್ನಾಗಿದೆ ಫ್ರೆಂಡ್ಸ್, ಎಲ್ಲರೂ ಯೂಸ್ ಮಾಡಿ ನಿಮ್ಮ ಅನಿಸಿಕೆಯನ್ನು ಶೇರ್ ಮಾಡ್ಕೊಳ್ಳಿ. ನಾನು ನ್ಯೂ ಪ್ರಾಡಕ್ಟ್ ತೊಗೊಂಡು ಬಂದಿದ್ದೆ, ಇದನ್ನು ಹೊಸ ಪ್ರಾಡಕ್ಟನ್ನು ತೊಗೊಂಬಂದಿದ್ದೆ, ನಾನು ಮಾರ್ಕೆಟಲ್ಲೇ ಇದ್ದು ಯೂಸ್ ಮಾಡ್ತಾ ಇದ್ದೆ, ಬಟ್ ಅದು ಬಿಟ್ಟು ಮೋದಿಕೆರಲ್ಲಿ ಇರೋದನ್ನು ತಂದು ಯೂಸ್ ಮಾಡ್ತಾ ಇದ್ದೀನಿ ಇವಾಗ. ಚೆನ್ನಾಗಿದೆ, ನೀವು ಯೂಸ್ ಮಾಡಿ. ಮತ್ತು ಹೊಸಬ್ರೇನಾರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಪಕ್ಕದಲ್ಲಿ ಬೆಲ್ ಐಕನ್ ಇರುತ್ತೆ ಪ್ರೆಸ್ ಮಾಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಥ್ಯಾಂಕ್ ಯು, ಥ್ಯಾಂಕ್ ಯು ಸೋ ಮಚ್. ಏನಾದರೂ ನಿಮ್ಮ ಅನಿಸಿಕೆ ಇದ್ದರೆ ಶೇರ್ ಮಾಡ್ಕೊಳ್ಳಿ, ಆನ್ಸರ್ ಮಾಡ್ತೀನಿ. ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ಆನ್ಸರ್ ಮಾಡ್ತೀನಿ. ಮತ್ತು ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಥ್ಯಾಂಕ್ ಯು, ಥ್ಯಾಂಕ್ ಯು ಸೋ ಮಚ್ ಒನ್ಸ್ ಅಗೇನ್. ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್. ಥ್ಯಾಂಕ್ ಯು.